ವಿಭ್ರಾಜ ಸವಿದ್ದಂಗಾಡ ಪ್ರಭಾವ ವಿಭ್ರಮ ಪ್ರಕಟಿತ ಮಾಡಿ ಉತ್ಕಟ ಶತಕೋಟಿ ದೇವ ವಜ್ರಮಣಿ ಮಕುಟ ಸ್ವರೀತ ಶಬ್ದಗ್ರಹ ವಿಭ್ರಾಟ ಚಕ್ರವರ್ತಿ ಪ್ರಧಾಪ ಭದ್ರನಂ ತುಟಿವರ್ಜಿತನಾಗಿ ಪೂರ್ಜಿತ ಪಟುತರ ಗರ್ಜನೆಯಿಂದ ಭಯವರ್ಜಿತ ವಿಸರ್ಜಿತ ಫಲಿಯಿಂದ ಕೇಳಿದ ನರಮನುಜನಿಯ ನೀನದಾರು ನಿನ್ನ ಪುತ್ರ ಪೌತ್ರರು ಎಸರೆಯು ತಡ ಮಾಡದೆ ಉಸಿರುವಂತವನಾಗುವ ಹೃದಯ ಸರಿಯಿಂದ ಚರಣೆ. ಓ ದೇವ, ನಾವು ದಾರಂದು ಕೇಳಿದ್ಯಾ? ಜ್ಞಾನಿಯಲ್ಲಿ ವೇದವಾಸ, ಕವನದಲ್ಲಿ ಕನಕದಾಸ, ಕನ್ನಡದಲ್ಲಿ ಪುರಂದರವಾಸ. ನಾನು ಓದಿದ್ದು ಬರೀ 4ನೇ ಪಾಸ. ನನ್ನ ಹೆಂಡತಿ ಊರಿಗೆ ಹೋಗ್ಬೇಕು ಕುರುಗೋಡು ಕ್ರಾಸ. ಕುರುಗೋಡು ಕ್ರಾಸ ದಾಸಾನ ದಾಸ ನನ್ನನ್ನು ಸುಂದರ ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ. ಭೂಪತಿ ಮುಸುಕು ತಗದು ಕೀಚಿಕೊಂಡು ನೋಡಿ ಎಲ್ಲಮ್ಮತ್ತಿ ಸಾರಥಿ ನಾವುದಾರಂದರೆ ಹೌದಾರದು ಹೇಳ ಗೂಡಿ ಗೊಡಿಗೆಂಬ ಕಡಿರವ ಸದಾ ಪಟಕ್ಕೆ ತಡೆಯಲಾರದು ಸಿಡಿಲಿಂದ ಸಿಡಿಲು ಈ ಭೂಮಿಗೆ ಮುಗಿಯಿತು. ನಕ್ಷತ್ರಗಳೆಲ್ಲ ಚಲ್ಲನೆಯ ಮಲ್ಲಿಗೆಯಂತೆ ಈ ಭೂತಟಕ್ಕೆ ಚೆಲ್ಲಿದವು. ಸಾರಥಿ ಎಲ್ಲ ಕೊಕ್ಕರಿ ಮೀಸಲ ಕರ್ಕಶಮಂ ಕಂಡು ಮುಖಂಡನೆಂಬುವನು ಸ್ಮಶಾನಮಂ ಸೇರಿಕೊಂಡು ಅವನು ತನ್ನ ದಳಗುಳಿಗಳಲ್ಲೂ ವಿಕ್ಕಿಸಿಕೊಂಡು ಸುಟ್ಟ ಮೂಲಿಯನ್ನು ಹಚ್ಚಿಕೊಂಡು ಈಶಾನ್ಯನೆಂಬುವನು ಅಯ್ಯೋ ಮೋಸವಾಯಿತು ಗಾಸೆಯೊಂದು ಈ ದೇಶವನ್ನು ಬಿಟ್ಟು ವಾಸುದೇವನ ಕುಟತೆಯಲ್ಲಿ ನಿಂತು ಬದುಕಿಕೊಂಡ. ಸಾರಥಿ ಭೂಪತಿ ಕುಬೇರನೆಂಬುವರು ಎನ್ನ ಗುರುತರ ಪರಾಕ್ರಮದ ಶೌರ್ಯಮಂ ಕಂಡು ದಕ್ಷಿಣ ದಿಕ್ಕಿಗೆ ಓಡುವ ಅದು ಇಚ್ಛಾನುಸಾರ ಉತ್ತರಂತ ಎಚ್ಚರವಿಲ್ಲದೆ ಕುಳಿತುಕೊಂಡ. ಸಾರಥಿ ಭೂಪತಿ ಗರಗರದ ತಿರುಗುವ ಗಾಳಿಯು ಎಲ್ಲ ಸಮೀಪಕ್ಕೆ ಬಾರದೆ ಅಡವಿ ಗಿಡದ ಮೇಲ್ಭಾಗದಲ್ಲಿ ಚಲಿಸಾಡಿ ಆಕಾಶದ ಸೇರಿಕೊಂಡಿತು. ಸಾರಥಿ ಭೂಪತಿ ಈ ಲೋಕದ ಜನರಿಗೆಲ್ಲ ಕಂಟಕದ ಕಂಠಕ್ಕೆ ಪಾಶೆಯನ್ನಿಟ್ಟು ತುಂಡಯಮನನು ಕುಂಡ ಕೋಣವನ್ನು ಏರಿಕೊಂಡು ಈ ಲೋಕದ ಬಂಡೆಯನ್ನು ಬಿಟ್ಟು ಎತ್ತಲ ಮಾಡುವುದನು. ಅಭವ ಇಂಥ ಕೊಡುಗೊಲೆ ಸಮರ್ಥ ವಿರಾಟ ನಗರಕ್ಕೆ ನಾನೇ ಅಧಿಕಾರಕರ್ತ ಜೆ ಮಹಾರಾಜನ ಪುತ್ರ. ಸಾರಥಿ ಭೂಪತಿ ವೀರಾದಿ ವೀರ ಕೀಚಕ ಮಹಾರಾಜರೆಂದು ಆಡಿಗಾಡಿಗೆ ಬಿಡದಂತೆ ಸೈನ್ಯವನ್ನು ಒಡೆಯಲ ಈ ಸಾರಥಿ ಅಭಿನಂದಿಸಿ.